ಬಿಜೆಪಿಯಿಂದ ಎಸ್ಸಿ ಎಸ್ಪಿ ಟಿಎಸ್ಪಿ ಹಣ ದುರ್ಬಳಕೆಯಾಗಿದೆ ಅನ್ನುವಂಥ ಒಂದು ಮಾತುಗಳನ್ನು ಬೆಂಗಳೂರಿನಲ್ಲಿ ಸಚಿವ ಮಹದೇವಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರಿಗೆ ಇದರ ಬಗ್ಗೆ ಬದ್ಧತೆನೇ ಇಲ್ಲ. ಎಸ್ಸಿ ಜನಸಂಖ್ಯೆಗೆ ಅನುಗುಣವಾಗಿ ಹಣ ಸಪರೇಟ್ ಆಗಿ ಮೀಸಲಿಟ್ಟಿದೆ. ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೂ ಕೂಡ ಈ ಹಣವನ್ನ ಬಳಕೆ ಮಾಡಲಾಗುತ್ತೆ. ಇನ್ನು ಎಸ್ಸಿ ಎಸ್ಪಿ ಟಿಎಸ್ಪಿ ಅನುದಾನ ದುರುಪಯೋಗ ಮಾಡ್ತಾ ಇಲ್ಲ ಸರ್ಕಾರ ಅಂತ ಹೇಳಿ ಮಾತಾಡಿದ್ದಾರೆ. ಹೇಳ್ತಾನೆ ಇದ್ದೀವಿ, ವಿಧಾನಸೌಧ ಒಳಗಡೆ ಮತ್ತು ಹೊರಗಡೆ ಸ್ಪಷ್ಟವಾಗಿ ಹೇಳಿದ್ದೀವಿ. ಅವ್ರು ಏನು ಹೇಳಿದ್ರು ಅಮ್ಮ ಪಾಪ ಏನು ಹೇಳ್ತಾರೆ ಅಂತಾರೆ ಪಾಪ. ಇದು ಸ್ಪಷ್ಟ. ಅವ್ರಿಗೇನು ಇವ್ರಿಗೆ ಸಾಮಾನ್ಯ ಜ್ಞಾನ ಆದರೂ ಇರಬೇಕಲ್ಲ. ದೇ ಶುಡ್ ಗೋ ಥ್ರೂ ದಿ ಆ್ಯಕ್ಟ್, ಇಟ್ಸ್ ಪ್ರಾವಿಷನ್. ವಾಟ್ ಎ ಸೈಸ್ 7J, ವಾಟ್ 7B ಸೈಸ್, ವಾಟ್ 7C ಸೈಸ್, ಇದನ್ನ ನೀವು ಓದಬೇಕಲ್ವಾ? ಆ ಪ್ರಾವಿಷನ್ನೇ ಇವೆಲ್ಲ ಸೇರಿ ಮಾಡಿರೋ ಕಾಯ್ದೆ ಅದು. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಮಾಡಿದ್ದಲ್ಲ. ಇಡೀ ವಿಧಾನ ಸಭೆ ಇದೆಯಲ್ಲ ಬೆಳಗಾಮಲ್ಲಿ, ಆ ಸಭೆಯಲ್ಲಿ ಅಂಗೀಕಾರ ಆಗಿರೋದು. ಅದು ನಂದು ಸಿದ್ದರಾಮಯ್ಯರು ಬ್ರೈನ್ ಚೈಲ್ಡ್, ಇವ್ರು ಯಾರು ಮಾಡಿದ್ದು ಅಲ್ಲ. ನಮ್ಮ ದಲಿತ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡ್ತಿರು. SC ST ಜನಸಂಖ್ಯೆಗೆ ಅನುಗುಣವಾಗಿ ಹಣ ಇಡಬೇಕು, SCP TSP ಕಾಯ್ದೆ ಮಾಡಬೇಕು, ಕಾಂಟ್ರಾಕ್ಟ್ರಲ್ಲಿ ಮೀಸಲಾತಿ ಕೊಡಬೇಕು, ಇಂಡಸ್ಟ್ರಿಯಲ್ಲಿ ಮೀಸಲಾತಿ ಕೊಡಬೇಕು, 2 ಎಕರೆ 75 ಸಬ್ಸಿಡಿ ಕೊಡಬೇಕು, KSFCಲಿ 10 ಕೋಟಿ ದುಡ್ಡು 3-4% ಇಂಟ್ರೆಸ್ಟ್ ಕೊಡಬೇಕು, ಪ್ರಮೋಷನ್ ರಿಸರ್ವೇಷನ್ ಕೊಡಬೇಕು, ಬ್ಯಾಕ್ಲಾಗ್ ಎಲ್ಲ ದಲಿತ ಸಂಘಟನೆ ಹೋರಾಟ ಮಾಡಿದ್ಮೇಲೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂತು ಎಲ್ಲ ಯೋಜನೆಗಳು ಮಾಡೋದು. ನೋಬಡಿ ಎಲ್ಸ್ ಅದರ್ ದ್ಯಾನ್ ಆ ದಲಿತ ಆರ್ಗನೈಸೇಷನ್ ಅಂಡ್ ಕಾಂಗ್ರೆಸ್ ಗವರ್ಮೆಂಟ್, ಸಿದ್ದರಾಮಯ್ಯ, H.C. ಮಹದೇವಪ್ಪ. ಒಂದು ಯೋಜನೆಗಳನ್ನು ಮಾಡುವಾಗ ಸರ್ಕಾರದ ಯೋಜನೆ, ಈಗ SC ಜನಸಂಖ್ಯೆಗೆ ಅನುಗುಣ ಬಡ್ಜೆಟ್ ಹಣನೇ ಸೆಪರೇಟಾಗಿ ತೆಗೆದಿಟ್ಬಿಟ್ಟಿದೆ. ಅವ್ರಿಗೋಸ್ಕರನೇ ಏನು ಬಡ್ಜೆಟ್ ಇತ್ತು ಈ ಹಣನ ಸೆಪ್ರೇಟಾಗಿ ತೆಗೆದು ಗುಡ್ಡೆ ಮಾಡಿ ಇಟ್ಬಿಟ್ಟಿದ್ದೀವಿ. ಆ ಹಣದಲ್ಲಿ ಈ ಜನರ ಈ ಕಲ್ಯಾಣಕ್ಕೆ, ಅದು ವ್ಯಕ್ತಿಗತ ಇರ್ಬೋದು, ಕಾಲೋನಿಗಳಿರ್ಬೋದು, ಹ್ಯಾಬಿಟೇಷನ್ ಇರ್ಬೋದು, ಅಥವಾ ಈ ಸರ್ಕಾರದ ಜನರಲ್ ಯೋಜನೆ ಇರ್ತಕ್ಕಂಥ SC ಫಲಾನುಭವಿಗಳಿರ್ಬೋದು, SC ST ಅವ್ರಿಗೂ ಉಪಯೋಗಿಸಿದ ಈ ಕಾಯ್ದೆನ ಬಳಸಿದ್ವಿ. ಈ 7C ಬಳಸ್ಕೊಂಡು ಗ್ಯಾರಂಟಿ ಯೋಜನೆಯಲ್ಲಿ ಬರುವಂಥ SC ST ಜನಸಂಖ್ಯೆ ಎಷ್ಟಿದೆ ಆ ಡಾಟಾ ಆಧಾರದ ಮೇಲೆ SCP TS ಪ್ರಯಾಣನ ಅವ್ರಿಗೆ ಮಾತ್ರ ಸೀಮಿತಗೊಳ್ತೀವಿ ಹೊರತು ಇದನ್ನು ದುರುಪಯೋಗ ಮಾಡೋದಾಗಲಿ ಅನ್ಯರಿಗೆ ಬಳಕೋದ್ರಲ್ಲಿ ಬರೋದೇ ಇಲ್ಲ. ಇದನ್ನು ಆ್ಯಕ್ಟು ಸ್ಪಷ್ಟವಾಗಿ ಹೇಳುತ್ತೆ, ಪ್ರಾವಿಷನ್ ಸ್ಪಷ್ಟವಾಗಿದೆ, ಮತ್ತು ವಿಧಾನಸಭೆ ಒಳಗಡೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀವಿ.